ನರಕಯಾತನೆ ಪರಮೇಶ್ವರ ತನುವಿನ ಚೆಲುವದು ನರಕಯಾತನೆ ಕೇಶರಾಶಿಯು ಯಮನ ಪಾದವು ಕೇಶರಾಶಿಯು ಯಮನ ವನಿತಾ ಪ್ರೇಮ ಮನಗೆ ಇತರೆ ಮನದ ಸರಸನೆ ಮದನನ ಚರವದು ವನಿತಾ ಪ್ರೇಮ ಕೊಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಹಳಲಿನ ಸುಳಿವು ಬಯಲಿನ ಬಾಳು ಅಳಲಿನ ಸುಳಿವು ಬಯಲಿನ ಬಾಳು ವನಿತಾ ಪ್ರೇಮ ಮನಗೆ ಇತವೆ ಮನನ ಸರಸವೆ ಮದನನ ಶರವದು ವನಿತಾ ಪ್ರೇಮ ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಣನಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಾಪಿತ ದಕ್ಷ ದೇವನಿಂದ ಅಮಂಗಳ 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 ನಿಮ್ಮ ಅಮ್ಮಗಳ ಕೆಲ್ಪಿತನಲ್ಲ ಕಾರಣ. ನಿಮ್ಮ ಅಮ್ಮಗಳ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆತಿರುವ ದೌರ್ಭಾಗ್ಯದ ಸ್ವಾಮಿ ನಾನು. ನನ್ನ ಅಮ್ಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪರಿಚಿತನ ರೋಗಿಣಾಪಿತ ದಕ್ಷ ದೇವ. ಅಯ್ಯೋ, ಸುರಗನವರ ಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನೀನು ನೋಡಿದ ನನ್ನನ್ನೇ ನೋಡ್ತಿದ್ದ ನಿಮಗಾಯ್ತಿ ದುರ್ದೋಷ ನನ್ನಿಂದ. ಕವಿದು ಕವಿದು ಕತ್ತಲೆಯು ಕವಿದು ನೋಡುತ್ತಿದೆ ದಶ ದಿಕ್ಕುಗಳು. ಅದೇ ಅದೇ ಆ ದಕ್ಷ ಬ್ರಹ್ಮನಿಂದುಂಟಾದ ಬಲಹೀನತ್ವ. ನೀನಾರು ನನಗಾಗಿ ಮರುಗುತ್ತಿರೋ ಪೈಶಾಚವೋ ಅಥವಾ ಧೂಮದೇವಿಯೋ? ನಾನೇ ನನ್ನ ಪತಿಯ ದಿನಚರಿ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ, ಈ ಚಂದ್ರಮನ ಧರ್ಮಪತ್ನಿ. ಈ ಚಂದ್ರಮನ ಧರ್ಮಪತ್ನಿ ರೋಹಿಣಿಯ ನಾನು ಸ್ವಾಮಿ, ರೋಹಿಣಿಯ ನಾನು. ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರ ಕೋಮಲ ಕರೆಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರುವಾದ ಆಂಗಿರಸ್ತರ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೇಕಿ ಪರಿಭವ ರೋಹಿಣ, ನನಗೇಕಿ ಪರಿಭವ. ಚಂದ್ರಮ್ಮ, ಹುಟ್ಟುವಾಗ ವಿಧಿಯು ನನಗೇಕಿಂತ ಸುಂದರ ರೂಪವನ್ನು ಸೃಷ್ಟಿ ಮಾಡಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಲು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಯಿತು ಸ್ವಾಮಿ. ಪ್ರೇಮ ಪ್ರೇಮ
ಹಾಳು ಪ್ರೇಮವೇ ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಮನುಷ್ಯ ಪ್ರಾಣಿಯನ್ನು ಮೂಕ ಪ್ರಾಣಿಯನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಧನವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದ ಮೇಲೆ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ ರೋಗಿಣ. ಈ ಹಾಳು ಪ್ರೇಮ ಸೌಗಂಧದ ಸೌರಭದಿಂದ ಅಲಂಕೃತನಾಗಿ ಮನ್ಮಥನಂತೆ ಕೊಳೆಯುತ್ತಿರುವ ಸುಂದರವಾದ ರೂಪನ್ನು ವಿಕಾರಗೊಳಿಸುವುದು ಈ ಹಾಳು ಪ್ರೇಮ ರೋಗಿಣ. ವಿಕಾರಗೊಳಿಸುವುದು. ಪ್ರೇಮ ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ಪ್ರೇಮನಾಥ ಅಲ್ಲ. ಹಾಗಾದರೆ ಮತ್ತಾರು? ನಾನೋರ್ವ ಅನಾಥ ರೋಗಿ. ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗುಂಟು ವೃಕ್ಷಗಳ ಪ್ರೇಮ, ಆ ಕಮಲಗಳುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ್ಮ, ನಮಗಿಲ್ಲವೇ ದಾಂಪತ್ಯ ಪ್ರೇಮ? ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರೋ ಭಿಕ್ಷುಕಿ, ದಾರಿಯನ್ನು ಬಿಡುವ. ನಿನ್ನಂತ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೆ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೇ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಷಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ಗೆಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನಿನಿಯ ಸೆರೆಗಳು, ಮಾನಿನಿಯ ಕುಚಗಳು ಮಹತ್ತರವಾದ ಮರಳುಗಾಡಿನ ಹಕ್ಕಿ ಕೆಂಡವಾಗಿರುವುದು. ನೀಡು ಕೇಸರಾಚಿಯೇ, ಯಮನ ಪಾಸವೆಂದು ಅರಿಯದ ಬಾಳು ಪ್ರಾಣಿಗಳ ಬಾಳು ಕಬ್ಬಿನ ರಥಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಹಾಳಾಗುವುದು ರೋಗಿಣ, ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಸೆರೆಗುಂಡು ಬೇಡವೇನೋ ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಸೆರಗಿನ ಮನೆಯಲ್ಲ ನಿನ್ನದು, ಸೆರಗಿನ ಮನೆಯಲ್ಲ ನಿನ್ನದು, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನಲ್ಲಿ ಮೊರೆ ಒಕ್ಕು ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ದಾರಿಯನ್ನು ಬಿಡು.